ಓಂ ಶಾಂತಿ. ಮುರುಳಿ ದಿನಾಂಕ 30/5/2022. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮ ಎಲ್ಲ ಶುದ್ಧ ಇಚ್ಛೆಯನ್ನು ಪೂರ್ಣ ಮಾಡಲು. ರಾವಣ ಅಶುದ್ಧ ಇಚ್ಛೆಯನ್ನು ಪೂರ್ಣ ಮಾಡುತ್ತಾನೆ, ಪರಮಾತ್ಮ ತಂದೆ ನಮ್ಮ ಎಲ್ಲ ಶುದ್ಧ ಇಚ್ಛೆಯನ್ನು ಪೂರ್ಣ ಮಾಡುತ್ತಾರೆ. ಪ್ರಶ್ನೆ: ಯಾರು ಪರಮಾತ್ಮ ತಂದೆಯ ಶ್ರೀಮತವನ್ನು ಉಲ್ಲಂಘನೆ ಮಾಡುತ್ತಾರೋ ಅವರ ಅಂತಿಮ ಗತಿ ಏನಾಗಿರುತ್ತದೆ? ಉತ್ತರ: ಶ್ರೀಮತದ ಉಲ್ಲಂಘನೆ ಮಾಡುವಂಥವರಿಗೆ ಮಾಯೆಯ ಭೂತ ಅಂತ್ಯದಲ್ಲಿ ರಾಮನಾಮವೇ ಸತ್ಯ ಎಂದು ಹೇಳಿಸಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತದೆ. ಯಾರು ಶ್ರೀಮತದ ಉಲ್ಲಂಘನೆಯನ್ನು ಮಾಡುತ್ತಾರೋ ಅಂಥವರು ಪುನಃ ಬಹಳ ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಶ್ರೀಮತದಂತೆ ನಡೆಯದೇ ಇದ್ದರೆ ಅವರು ಈ ಜ್ಞಾನ ಮಾರ್ಗದಿಂದ ಸತ್ತು ಹೋಗುತ್ತಾರೆ. ಧರ್ಮರಾಜ ಸಂಪೂರ್ಣ ಲೆಕ್ಕವನ್ನು ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ಒಳ್ಳೆಯ ಮತವನ್ನು ನೀಡುತ್ತಿದ್ದಾರೆ. ಮಕ್ಕಳೇ, ಮಾಯೆಯ ಕೆಟ್ಟ ಮತದಿಂದ ಎಚ್ಚರಿಕೆಯಿಂದ ಇರಿ, ಮಾಯೆಯ ಕೆಟ್ಟ ಮತದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಿ ಎಂದು ಪರಮಾತ್ಮ ತಂದೆ ಒಳ್ಳೆಯ ಮತವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಗೆ ಮಗುವಾಗಿ ಪುನಃ ಯಾವುದಾದರೂ ವಿಕರ್ಮವನ್ನು ಮಾಡಿ 100 ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡುವಂತಹ ಪರಿಸ್ಥಿತಿ ನಿಮಗೆ ಬರಬಾರದು. ಶ್ರೀಮತದಂತೆ ನಡೆಯದೇ ಇದ್ದರೆ, ಶಿಕ್ಷಣವನ್ನು ಓದುವುದನ್ನು ಬಿಟ್ಟರೆ ತಮಗೆ ತಾವೇ ಶಾಪವನ್ನು ಕೊಟ್ಟುಕೊಂಡಂತೆ ಅಥವಾ ತಮ್ಮ ಮೇಲೆ ತಾವೇ ಆ ಕೃಪೆಯನ್ನು ತೋರಿಸಿಕೊಂಡಂತೆ. ಇಂದಿನ ಗೀತೆಯಾಗಿದೆ ಓಂ ನಮ ಶಿವಾಯ, ಓಂ ಶಾಂತಿ. ಪರಂಪಿತಾ ಪರಮಾತ್ಮ ತಂದೆಗೆ ಭಕ್ತರು ಓಂ ನಮ ಶಿವಾಯ ಎಂದು ಮಹಿಮೆಯನ್ನು ಮಾಡುತ್ತಾರೆ. ಹೇ ಭಗವಂತ, ಹೇ ಶಿವತಂದೆ ಎಂದು ಕರೆಯುತ್ತಾರೆ. ಯಾರು ಹೇ ಭಗವಂತ ಹೇ ಶಿವತಂದೆ ಎಂದು ಕರೆಯುತ್ತಾರೆ? ಆತ್ಮ ತನ್ನ ತಂದೆಯನ್ನು ನೆನಪು ಮಾಡುತ್ತದೆ. ಏಕೆಂದರೆ ಆತ್ಮಕ್ಕೆ ಗೊತ್ತಿದೆ, ನನಗೆ ಲೌಕಿಕ ತಂದೆ ಕೂಡ ಇದ್ದಾರೆ. ಆದರೆ ಪರಮಾತ್ಮ ತಂದೆ ಪಾರಲೌಕಿಕ ತಂದೆಯಾಗಿದ್ದಾರೆ. ಪಾರಲೌಕಿಕ ತಂದೆಯಾದ ಪರಮಾತ್ಮ ತಂದೆ ಶಿವತಂದೆಯಾಗಿದ್ದಾರೆ ಎಂದು ಆತ್ಮಕ್ಕೆ ಗೊತ್ತಿದೆ. ಪರಮಾತ್ಮ ತಂದೆ ಒಂದು ಬಾರಿ ಮಾತ್ರ ಭಾರತದಲ್ಲಿ ಬರುತ್ತಾರೆ. ಒಂದು ಬಾರಿ ಮಾತ್ರ ಪರಮಾತ್ಮ ತಂದೆ ಭಾರತದಲ್ಲಿ ಅವತರಿತ ಆಗುತ್ತಾರೆ. ಗಾಯನ ಕೂಡ ಇದೆ, ಹೇ ಪತಿತ ಪಾವನ ಬನ್ನಿ ಎಂದು. ಭ್ರಷ್ಟಾಚಾರಿ ಪತಿತರನ್ನು ಶ್ರೇಷ್ಠಾಚಾರಿ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ನೀವು ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಆದರೆ ಯಾರೂ ಕೂಡ ತಮ್ಮನ್ನು ತಾವು ಪತಿತರು ಭ್ರಷ್ಟಾಚಾರಿಗಳು ಎಂದು ತಿಳಿದುಕೊಂಡಿಲ್ಲ. ಎಲ್ಲರೂ ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರ ಪದವಿ ಬೇರೆ ಬೇರೆ ಆಗಿದೆ. ಪ್ರತಿಯೊಬ್ಬರೂ ತಮ್ಮದೇ ಆದ ಪದವಿಯನ್ನು ಈ ಸೃಷ್ಟಿಯಲ್ಲಿ ಪಡೆದುಕೊಳ್ಳುತ್ತಾರೆ. ಪ್ರತಿಯೊಬ್ಬರ ಕರ್ಮದ ಗತಿ ಭಿನ್ನ ಆಗಿದೆ. ಈ ಸೃಷ್ಟಿಯಲ್ಲಿ ಒಬ್ಬರಿಗೆ ಸಿಗುವಂತಹ ಕರ್ಮದ ಫಲ ಇನ್ನೊಬ್ಬರಿಗೆ ಸಿಗಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರಿಗೂ ಅವರ ಕರ್ಮಕ್ಕೆ ತಕ್ಕಂತೆ ಅವರಿಗೆ ಫಲ ಸಿಗುತ್ತದೆ. ಈ ಸೃಷ್ಟಿಯಲ್ಲಿ ಒಬ್ಬರಂತೆ ಇನ್ನೊಬ್ಬರು ಇಲ್ಲ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ನೀವು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಅನಾಥರಾಗಿದ್ದೀರಾ, ಪತಿತರಾಗಿದ್ದೀರಾ. ಪರಮಾತ್ಮ ತಂದೆಗೆ ನೀವೇ ಪತಿತ ಪಾವನ ಆಗಿದ್ದೀರಾ, ನೀವೇ ಸರ್ವರ ಸದ್ಗತಿದಾತ ಆಗಿದ್ದೀರಾ ಎಂದು ಮಹಿಮೆಯನ್ನು ಮಾಡುತ್ತೀರಾ. ಅಂದ ಮೇಲೆ ಪುನಃ ಭಗವದ್ಗೀತೆ ಹೇಗೆ ಪತಿತ ಪಾವನೆಯಾಗಲು ಸಾಧ್ಯ, ಅಥವಾ ಗಂಗಾ ನದಿ ಹೇಗೆ ಪತಿತ ಪಾವನೆಯಾಗಲು ಸಾಧ್ಯ? ನಿಮ್ಮನ್ನು ಇಷ್ಟೊಂದು ಬುದ್ಧಿಹೀನರನ್ನಾಗಿ ಯಾರು ಮಾಡಿದ್ದಾರೆ? ಪಂಚವಿಕಾರ ಅನ್ನುವ ರಾವಣ ನಿಮ್ಮನ್ನು ಬುದ್ಧಿಹೀನರನ್ನಾಗಿ ಮಾಡಿದ್ದಾನೆ. ಈಗ ಇದು ರಾವಣ ರಾಜ್ಯ ಆಗಿದೆ ಅಥವಾ ಶೋಕವಾಟಿಕೆ ಆಗಿದೆ. ಈಗ ನೀವೆಲ್ಲರೂ ರಾವಣ ರಾಜ್ಯದಲ್ಲಿ ಇದ್ದೀರಾ ಅಥವಾ ಶೋಕವಾಟಿಕೆಯಲ್ಲಿ ಇದ್ದೀರಾ? ಈ ಸಮಯದಲ್ಲಿ ಯಾರೆಲ್ಲ ಹೆಡ್ ಇದ್ದಾರೋ, ಯಾರೆಲ್ಲ ಮುಖ್ಯಸ್ಥರಿದ್ದಾರೋ, ಅವರಿಗೆ ಬಹಳಷ್ಟು ಚಿಂತೆ ಇರುತ್ತದೆ. ಈ ಸಮಯದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ, ನೀವು ಬನ್ನಿ, ನೀವು ಬಂದು ನಮ್ಮನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಪರಮಾತ್ಮ ತಂದೆ, ನೀವು ಸದಾಕಾಲಕ್ಕೋಸ್ಕರ ನನ್ನನ್ನು ನಿರೋಗಿಯನ್ನಾಗಿ ಮಾಡಿ. ಪರಮಾತ್ಮ ತಂದೆ, ನೀವು ಸದಾಕಾಲಕ್ಕೋಸ್ಕರ ನನ್ನನ್ನು ದೀರ್ಘಾಯಸ್ಸುಳ್ಳಂತಹ ಆತ್ಮನನ್ನಾಗಿ ಮಾಡಿ. ಪರಮಾತ್ಮ ತಂದೆ, ನೀವು ಸದಾಕಾಲಕ್ಕೋಸ್ಕರ ನನ್ನನ್ನು ಶಾಂತಿಯಿಂದ ಸಂಪನ್ನ ಆದಂತಹ ಆತ್ಮನನ್ನಾಗಿ ಮಾಡಿ. ಪರಮಾತ್ಮ ತಂದೆ, ನೀವು ಸದಾಕಾಲಕ್ಕೋಸ್ಕರ ನನ್ನನ್ನು ಧನವಂತನನ್ನಾಗಿ ಮಾಡಿ ಎಂದು ಪರಮಾತ್ಮ ತಂದೆಗೆ ಹೇಳುತ್ತಾರೆ. ಪರಮಾತ್ಮ ತಂದೆ ಸುಖದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ.
ಶಾಂತಿಯ ಸಾಗರ ಅಥವಾ ಸುಖದ ಸಾಗರ ಎಂದು ಯಾವ ಮನುಷ್ಯರಿಗೂ ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಶಾಂತಿಯ ಸಾಗರ ಅಥವಾ ಸುಖದ ಸಾಗರ ಅನ್ನುವಂಥದ್ದು ಮನುಷ್ಯರ ಮಹಿಮೆ ಅಲ್ಲ. ಬಲೆ ಮನುಷ್ಯರು ಶಿವೋಹಂ ಎಂದು ಹೇಳಿಕೊಳ್ಳುತ್ತಾರೆ, ಅಂದರೆ ನಾನೇ ಶಿವ, ನನ್ನಲ್ಲೇ ಶಿವ ಇದ್ದಾರೆ ಎಂದು ಮನುಷ್ಯರು ಹೇಳಿಕೊಳ್ಳುತ್ತಾರೆ. ಆದರೆ ಮನುಷ್ಯರು ಪತಿತರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪರಮಾತ್ಮ ತಂದೆಯಾದ ನನಗೆ ಸರ್ವವ್ಯಾಪಿ ಎಂದು ಕರೆಯುತ್ತೀರಾ? ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದರೆ ಅಲ್ಲಿ ಯಾವ ಮಾತು ಉಳಿಯುವುದಿಲ್ಲ. ಆಗ ಭಕ್ತಿಯನ್ನು ಕೂಡ ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಭಕ್ತರು ಭಗವಂತ ತಂದೆಯನ್ನು ನೆನಪು ಮಾಡುತ್ತಾರೆ. ಭಗವಂತ ತಂದೆ ಒಬ್ಬರೇ ಇದ್ದಾರೆ, ಭಕ್ತರು ಅನೇಕರಿದ್ದಾರೆ. ಯಾವಾಗ ಪರಮಾತ್ಮ ತಂದೆ ಕಲ್ಲಿನಲ್ಲಿದ್ದಾರೆ, ಮಣ್ಣಿನಲ್ಲಿ ಇದ್ದಾರೆ ಎಂದು ಕಲ್ಲು ಮಣ್ಣಿನಲ್ಲಿ ಪರಮಾತ್ಮ ತಂದೆಯನ್ನು ತೋರಿಸುತ್ತಾರೋ ಆಗ ಮನುಷ್ಯರು ಸ್ವಯಂ ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ. ಯಾವಾಗ ಭಗವಂತ ಕಲ್ಲಿನಲ್ಲಿ ಇದ್ದಾರೆ, ಮಣ್ಣಿನಲ್ಲಿ ಇದ್ದಾರೆ ಎಂದು ಕಲ್ಲು ಮಣ್ಣು ಎಲ್ಲದರಲ್ಲೂ ಪರಮಾತ್ಮ ತಂದೆಯನ್ನು ಜಗತ್ತಿನ ಜನ ಸೇರಿಸುತ್ತಾರೋ ಆಗ ಮನುಷ್ಯರ ಬುದ್ಧಿ ಕಲ್ಲು ಬುದ್ಧಿ ಆಗುತ್ತದೆ. ಆಗ ಪುನಃ ನಾನು ಈ ಸೃಷ್ಟಿಗೆ ಬರಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಪ್ರಜಾಪಿತ ಬ್ರಹ್ಮನ ಮೂಲಕ ಪಾವನ ಜಗತ್ತನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡಿಸುತ್ತಾರೆ. ನೀವೆಲ್ಲರೂ ಪ್ರಜಾಪಿತ ಬ್ರಹ್ಮನಿಗೆ ದತ್ತು ಮಕ್ಕಳಾಗಿದ್ದೀರಾ? ಇಲ್ಲಿರುವ ಎಲ್ಲಾ ಮಕ್ಕಳು ಪ್ರಜಾಪಿತ ಬ್ರಹ್ಮನಿಗೆ ದತ್ತು ಮಕ್ಕಳೇ ಆಗಿದ್ದಾರೆ. ಇಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ದಾರೆ? ಈಗ ಇನ್ನು ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಯಾರು ಬ್ರಾಹ್ಮಣರಾಗುತ್ತಾರೋ ಅವರೇ ಪುನಃ ದೇವತೆ ಆಗುತ್ತಾರೆ. ಮೊದಲು ನೀವು ಶೂದ್ರರಾಗಿದ್ದೀರಿ, ಈಗ ಬ್ರಹ್ಮ ಮುಖಾಂಶಾವಳಿ ಬ್ರಾಹ್ಮಣರಾಗಿದ್ದೀರಾ, ಪುನಃ ನೀವೇ ದೇವತೆ ಆಗುತ್ತೀರಾ, ನಂತರ ನೀವೇ ಕ್ಷತ್ರಿಯರಾಗುತ್ತೀರಾ. ಈ ನಾಟಕ ಚಕ್ರ ತಿರುಗುತ್ತಾ ಇರುತ್ತದೆ. ಪರಮಾತ್ಮ ತಂದೆ ಈ ನಾಟಕ ಚಕ್ರದ ಬಗ್ಗೆ ನಮಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಇದು ಮನುಷ್ಯ ಸೃಷ್ಟಿಯಾಗಿದೆ. ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಗಳು ಇದ್ದಾರೆ. ಸೂಕ್ಷ್ಮ ವತನದಲ್ಲಿ ಯಾವುದೇ ವೃಕ್ಷ ಇಲ್ಲ. ಇದು ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷ ಆಗಿದೆ. ಈ ಮನುಷ್ಯ ಸೃಷ್ಟಿಯ ವೃಕ್ಷ ಈ ಸಾಕಾರ ಸೃಷ್ಟಿಯಲ್ಲೇ ಇದೆ. ಅಂದ ಮೇಲೆ ಪರಮಾತ್ಮ ತಂದೆ ಈ ಸಾಕಾರ ಸೃಷ್ಟಿಗೆ ಬಂದು ಜ್ಞಾನಾಮೃತದ ಕಳಶವನ್ನು ಮಾತೆಯರ ತಲೆಯ ಮೇಲೆ ಇಡುತ್ತಾರೆ. ವಾಸ್ತವದಲ್ಲಿ ಇದು ಅಮೃತ ಅಲ್ಲ, ಇದು ಜ್ಞಾನ ಆಗಿದೆ. ವಾಸ್ತವದಲ್ಲಿ ಇದು ಅಮೃತದ ಕಳಶ ಅಲ್ಲ, ಇದು ಜ್ಞಾನದ ಕಳಶ ಆಗಿದೆ. ಪರಮಾತ್ಮ ತಂದೆ ಬಂದು ಸಹಜ ರಾಜಯೋಗದ ಶಿಕ್ಷಣವನ್ನು ಮಕ್ಕಳಿಗೆ ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಹೇಳುತ್ತಾರೆ, ನಾನು ನಿರಾಕಾರ ಸ್ವರೂಪದಲ್ಲಿ ಇದ್ದೇನೆ. ನಂಬರ್ ಒನ್ ಸರ್ವಶ್ರೇಷ್ಠ ಮನುಷ್ಯಾತ್ಮನ ತನುವಿನಲ್ಲಿ ನಾನು ಪ್ರವೇಶವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಯಾವಾಗ ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೋ ಆಗ ನೀವು ಬ್ರಾಹ್ಮಣ ಸಂಪ್ರದಾಯದವರಾಗಲು ಸಾಧ್ಯ. ಬ್ರಹ್ಮ ಅಂತೂ ಈ ಸಾಕಾರ ಸೃಷ್ಟಿಯಲ್ಲೇ ಬೇಕು ತಾನೆ. ಸೂಕ್ಷ್ಮ ವತನದ ನಿವಾಸಿಯಾದಂತಹ ಬ್ರಹ್ಮ ಅವ್ಯಕ್ತ ಬ್ರಹ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ವ್ಯಕ್ತದಲ್ಲಿರುವ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಈ ಸಾಕಾರ ಸೃಷ್ಟಿಯಲ್ಲಿರುವ ವ್ಯಕ್ತ ಬ್ರಹ್ಮನ ತನುವಿನಲ್ಲಿ ನಾನು ಪ್ರವೇಶವನ್ನು ಮಾಡಿ ಈ ವ್ಯಕ್ತ ಬ್ರಹ್ಮನನ್ನು ಅವ್ಯಕ್ತ ಬ್ರಹ್ಮನನ್ನಾಗಿ ಮಾಡುತ್ತೇನೆ. ಈ ವ್ಯಕ್ತ ಬ್ರಹ್ಮನನ್ನು ಸೂಕ್ಷ್ಮ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಈ ವ್ಯಕ್ತ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಅಂತ್ಯದಲ್ಲಿ ನೀವೆಲ್ಲರೂ ಸೂಕ್ಷ್ಮ ದೇವತೆ ಆಗುತ್ತೀರಾ. ಬ್ರಾಹ್ಮಣ ಆತ್ಮರಾದ ನೀವು ಈ ಸಮಯದಲ್ಲಿ ಪವಿತ್ರರಾಗಬೇಕು. ಈಗ ನೀವು ಪವಿತ್ರರಾದರೆ ಪವಿತ್ರ ಜಗತ್ತಿಗೆ ನೀವು ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಎರಡೂ ಪ್ರಕಾರದ ಹಿಂಸೆಯನ್ನು ಮಾಡುವುದಿಲ್ಲ. ಕಾಮ ವಿಕಾರಕ್ಕೆ ವಶ ಆಗುವುದು ಇದು ಬಹಳ ದೊಡ್ಡ ಹಿಂಸೆ ಆಗಿದೆ. ಕಾಮ ವಿಕಾರ ಮನುಷ್ಯರಿಗೆ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುತ್ತದೆ. ಕಾಮ ವಿಕಾರಕ್ಕೆ ವಶ ಆಗಿರುವ ಕಾರಣ ಮನುಷ್ಯರು ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ಅನುಭವ ಮಾಡುತ್ತಿದ್ದಾರೆ. ದ್ವಾಪರ ಯುಗದಿಂದ ಹಿಡಿದು ಎಲ್ಲರೂ ಕಾಮ ವಿಕಾರಕ್ಕೆ ವಶ ಆಗುತ್ತಾ ಬಂದಿದ್ದಾರೆ. ಆದ್ದರಿಂದ ದ್ವಾಪರ ಯುಗದಿಂದ ಎಲ್ಲರೂ ಕೆಳಗಡೆ ಬೀಳಲು ಪ್ರಾರಂಭ ಆಗಿದ್ದಾರೆ. ಮನುಷ್ಯರ ಬಳಿ ಭಕ್ತಿಯ ಜ್ಞಾನ ಇದೆ. ವೇದ ಶಾಸ್ತ್ರವನ್ನು ಓದುವುದು, ಭಕ್ತಿಯನ್ನು ಮಾಡುವುದನ್ನು ಮನುಷ್ಯರು ಮಾಡುತ್ತಿದ್ದಾರೆ. ಗಾಯನ ಕೂಡ ಇದೆ. ಜ್ಞಾನ, ಭಕ್ತಿ, ವೈರಾಗ್ಯ ಎಂದು ಭಕ್ತಿ ಮುಗಿದ ನಂತರ ಪರಮಾತ್ಮ ತಂದೆ ಈ ಹಳೆಯ ಜಗತ್ತಿನ ಬಗ್ಗೆ ನಮ್ಮನ್ನು ವೈರಾಗಿಗಳನ್ನಾಗಿ ಮಾಡುತ್ತಾರೆ. ಏಕೆಂದರೆ ಈಗ ಈ ಪತಿತ ಜಗತ್ತಿನ ವಿನಾಶ ಆಗಲೇಬೇಕು. ಆದ್ದರಿಂದ ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ನೀವೀಗ ಮರೆಯಬೇಕು. ಪರಮಾತ್ಮ ತಂದೆಯಾದ ನನ್ನೊಬ್ಬನ ಜೊತೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ.
ಅಂತಿಮ ಸಮಯದಲ್ಲಿ ಯಾರ ನೆನಪು ನಮಗೆ ಬರಬಾರದು. ಅದಕ್ಕೋಸ್ಕರ ಒಬ್ಬ ತಂದೆಯ ನೆನಪಿನಲ್ಲಿರುವಂತಹ ಅಭ್ಯಾಸವನ್ನು ನಾವೀಗ ಮಾಡಿಕೊಳ್ಳಬೇಕು. ನಾವು ಒಬ್ಬ ತಂದೆಯ ನೆನಪಿನಲ್ಲಿರುವ ಅಭ್ಯಾಸವನ್ನು ಎಷ್ಟು ಮಾಡಿಕೊಳ್ಳಬೇಕು ಅಂದರೆ ಅಂತಿಮ ಸಮಯದಲ್ಲಿ ಬೇರೆ ಯಾರ ನೆನಪು ನಮಗೆ ಬರಬಾರದು. ಈ ಹಳೆಯ ಜಗತ್ತಿನ ತ್ಯಾಗವನ್ನು ಮಾಡಿಸಲಾಗುತ್ತದೆ ಪರಮಾತ್ಮ ತಂದೆ. ಈಗ ಈ ಹಳೆಯ ಜಗತ್ತನ್ನು ತ್ಯಾಗ ಮಾಡಿಸುತ್ತಿದ್ದಾರೆ. ಬೇಹದ್ದಿನ ತಂದೆ ಬೇಹದ್ದಿನ ಸನ್ಯಾಸವನ್ನು ಮಾಡಿಸುತ್ತಿದ್ದಾರೆ. ಎಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ಪುನರ್ಜನ್ಮವನ್ನು ಪಡೆದುಕೊಳ್ಳದೇ ಇದ್ದರೆ ಈ ಜಗತ್ತು ವೃದ್ಧಿಯಾಗಲು ಹೇಗೆ ಸಾಧ್ಯ? ಹದ್ದಿನ ಸನ್ಯಾಸಿಗಳ ಮೂಲಕ ಪವಿತ್ರತೆಯ ಶಕ್ತಿ ಭಾರತಕ್ಕೆ ಪ್ರಾಪ್ತಿಯಾಗುತ್ತದೆ. ಜಗತ್ತಿನಲ್ಲಿರುವ ಹದ್ದಿನ ಸನ್ಯಾಸಿಗಳ ಮೂಲಕ ಭಾರತದ ನಿವಾಸಿಗಳಿಗೆ ಪವಿತ್ರತೆಯ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಭಾರತದಂತಹ ಪವಿತ್ರ ದೇಶ ಬೇರೆ ಯಾವುದೂ ಇಲ್ಲ. ಭಾರತ ಎಷ್ಟು ಪವಿತ್ರ ದೇಶ ಆಗಿದೆಯೋ ಅಷ್ಟು ಪವಿತ್ರವಾದ ದೇಶ ಬೇರೆ ಯಾವ ದೇಶವೂ ಅಲ್ಲ. ಭಾರತದಷ್ಟು ಪವಿತ್ರವಾದ ದೇಶ ಬೇರೆ ಯಾವ ದೇಶವೂ ಅಲ್ಲ. ಪರಮಾತ್ಮ ತಂದೆ ಭಾರತದಲ್ಲೇ ಅವತರಿತ ಆಗುತ್ತಾರೆ. ಪರಮಾತ್ಮ ತಂದೆಯ ಜನ್ಮಭೂಮಿ ಕೂಡ ಭಾರತ ಆಗಿದೆ. ಆದರೆ ಮನುಷ್ಯರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತೇ ಇಲ್ಲ. ಪರಮಾತ್ಮ ತಂದೆ ಹೇಗೆ ಅವತರಿತ ಆಗುತ್ತಾರೆ, ಪರಮಾತ್ಮ ತಂದೆ ಬಂದು ಏನನ್ನು ಮಾಡುತ್ತಾರೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಮನುಷ್ಯರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಬ್ರಹ್ಮನ ಹಗಲು ಮತ್ತು ಬ್ರಹ್ಮನ ರಾತ್ರಿ ಎಂದು ಕರೆಯುತ್ತಾರೆ. ಬ್ರಹ್ಮನ ಹಗಲು ಅಂದರೆ ಸ್ವರ್ಗ, ರಾತ್ರಿ ಅಂದರೆ ನರಕ ಅನ್ನುವುದು ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಬ್ರಹ್ಮನ ರಾತ್ರಿ ಅಂದರೆ ಮಕ್ಕಳಾದ ನಿಮಗೂ ಕೂಡ ಅದು ರಾತ್ರಿಯಾಗಿದೆ. ಬ್ರಹ್ಮನ ಹಗಲು ಅಂದರೆ ಮಕ್ಕಳಾದ ನಿಮಗೂ ಕೂಡ ಅದು ಹಗಲಿನ ಸಮಯ ಆಗಿರುತ್ತದೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ. ಈಗ ನೀವು ಪರಮಾತ್ಮ ತಂದೆಯ ಮೂಲಕ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಈ ಸಮಯದಲ್ಲಿ ನೀವು ಈಶ್ವರನಿಗೆ ಮಕ್ಕಳಾಗಿದ್ದೀರಾ. ಪರಂಪಿತ ಪರಮಾತ್ಮ ತಂದೆಗೆ ಈ ಬ್ರಹ್ಮ ತಂದೆ ಮಗು ಆಗಿದ್ದಾರೆ. ಈ ಬ್ರಹ್ಮ ತಂದೆಗೆ ನೀವೆಲ್ಲರೂ ದತ್ತು ಮಕ್ಕಳಾಗಿದ್ದೀರಾ. ಆದ್ದರಿಂದ ನೀವೆಲ್ಲರೂ ಪರಮಾತ್ಮ ಶಿವ ತಂದೆಗೆ ಮೊಮ್ಮಕ್ಕಳಾಗಿದ್ದೀರಾ. ಮಗ ಆದಂತಹ ಈ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆ ಹೇಳುತ್ತಿರುವ ಜ್ಞಾನವನ್ನು ಕೇಳುತ್ತಿದ್ದಾರೆ ಮತ್ತು ಮೊಮ್ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆ ಹೇಳುತ್ತಿರುವ ಜ್ಞಾನವನ್ನು ಕೇಳುತ್ತಿದ್ದೀರಾ. ನಂತರ ಪುನಃ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಾರೆ. ಸನ್ಯಾಸಿಗಳ ಪಾತ್ರವೇ ಬೇರೆ ಆಗಿದೆ ಮತ್ತು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರ ಪಾತ್ರವೇ ಬೇರೆ ಆಗಿದೆ. ಸತ್ಯುಗದಲ್ಲಿ ದೇವತೆಗಳಿಗೆ ದೀರ್ಘಾಯಸ್ಸಿರುತ್ತದೆ. ಸತ್ಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಸತ್ಯುಗದಲ್ಲಿ ದೇವತೆಗಳು ಆತ್ಮ ಅಭಿಮಾನಿಯಾಗಿರುತ್ತಾರೆ. ಸತ್ಯುಗದ ದೇವತೆಗಳು ಪರಮಾತ್ಮ ಅಭಿಮಾನಿಯಾಗಿರುವುದಿಲ್ಲ. ನಂತರ ಪುನಃ ದ್ವಾಪರ ಯುಗದಲ್ಲಿ ಮಾಯೆ ಪ್ರವೇಶವನ್ನು ಮಾಡುವ ಕಾರಣ ಎಲ್ಲರೂ ದೇಹಾಭಿಮಾನಕ್ಕೆ ವಶ ಆಗುತ್ತಾರೆ. ಈ ಸಮಯದಲ್ಲಿ ನೀವು ಆತ್ಮ ಅಭಿಮಾನಿಯಾಗಿದ್ದೀರಾ ಮತ್ತು ನೀವೀಗ ಪರಮಾತ್ಮ ಅಭಿಮಾನಿಗಳೂ ಕೂಡ ಆಗಿದ್ದೀರಾ. ಈ ಸಮಯದಲ್ಲಿ ನಾವು ಪರಮಾತ್ಮ ತಂದೆಗೆ ಸಂತಾನರಾಗಿದ್ದೇವೆ ಅನ್ನುವುದು ನಮಗೆ ಗೊತ್ತಿದೆ. ನಾವು ಪರಮಾತ್ಮ ತಂದೆಗೆ ಸಂತಾನರಾಗಿದ್ದೇವೆ ಅನ್ನುವ ಜ್ಞಾನ ಈಗ ನಮಗೆ ಗೊತ್ತಿದೆ. ಪರಮಾತ್ಮ ತಂದೆಯ ಕರ್ತವ್ಯದ ಬಗ್ಗೆ ಈಗ ನಮಗೆ ಗೊತ್ತಿದೆ. ಇದು ಶುದ್ಧ ಅಭಿಮಾನ ಆಗಿದೆ. ನಾನೇ ಶಿವ ಆಗಿದ್ದೇನೆ, ನನ್ನಲ್ಲೇ ಶಿವ ಇದ್ದಾರೆ, ನಾನೇ ಪರಮಾತ್ಮ ಎಂದು ಹೇಳುವುದು ಇದು ಅಶುದ್ಧ ಅಭಿಮಾನ ಆಗಿದೆ. ನೀವೀಗ ಪರಮಾತ್ಮ ತಂದೆಯ ಮೂಲಕ ಸ್ವಯಂನ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ಪರಮಾತ್ಮ ತಂದೆಯ ಮೂಲಕ ಪರಮಾತ್ಮ ತಂದೆಯ ಬಗ್ಗೆ ಕೂಡ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ನಿಮಗೆ ಗೊತ್ತಿದೆ ಪರಂಪಿತ ಪರಮಾತ್ಮ ತಂದೆ ಪ್ರತಿ ಕಲ್ಪದಲ್ಲೂ ಈ ಸೃಷ್ಟಿಗೆ ಬರುತ್ತಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ಭಕ್ತರಿಗೆ ಪರಮಾತ್ಮ ತಂದೆಯೇ ಅಲ್ಪ ಕಾಲದ ಸುಖವನ್ನು ನೀಡುತ್ತಾರೆ. ಇನ್ನು ಜಗತ್ತಿನಲ್ಲಿರುವ ಎಲ್ಲಾ ಚಿತ್ರಗಳು ಜಡ ಚಿತ್ರ ಆಗಿದೆ. ಯಾರು ಯಾವ ಮನೋಕಾಮನೆಯನ್ನು ಇಟ್ಟುಕೊಂಡು ಪೂಜೆ ಮುಂತಾದದ್ದನ್ನು ಮಾಡುತ್ತಾರೋ ಆ ಭಕ್ತರ ಎಲ್ಲಾ ಶುದ್ಧ ಇಚ್ಛೆಯನ್ನು ನಾನೇ ಪೂರ್ಣ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಅಶುದ್ಧ ಇಚ್ಛೆಯನ್ನು ರಾವಣ ಪೂರ್ಣ ಮಾಡುತ್ತಾರೆ, ಶುದ್ಧ ಇಚ್ಛೆಯನ್ನು ಪರಮಾತ್ಮ ತಂದೆ ಪೂರ್ಣ ಮಾಡುತ್ತಾರೆ. ಜಗತ್ತಿನಲ್ಲಿ ಅನೇಕರು ರಿದ್ಧಿ ಸಿದ್ಧಿಯನ್ನು ಮಾಡುವುದನ್ನು ಕಲಿಯುತ್ತಾರೆ, ಅನೇಕರು ಮಾಟ ಮಂತ್ರ ಮುಂತಾದದ್ದನ್ನು ಮಾಡುವುದನ್ನು ಕಲಿಯುತ್ತಾರೆ. ಅದು ರಾವಣನ ಮತ ಆಗಿದೆ. ನಾನಂತೂ ಸುಖದ ದಾತ ಆಗಿದ್ದೇನೆ, ನಾನು ಎಲ್ಲರಿಗೂ ಸುಖವನ್ನು ನೀಡುವಂತಹ ಸುಖದ ದಾತ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ನಾನು ಯಾರಿಗೂ ಎಂದೂ ದುಃಖವನ್ನು ನೀಡುವುದಿಲ್ಲ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಜಗತ್ತಿನ ಜನ ಸುಖ ಮತ್ತು ದುಃಖ ಎರಡನ್ನು ಈಶ್ವರ ತಂದೆ ನೀಡುತ್ತಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ದುಃಖವನ್ನು ಕೊಡುತ್ತಾರೆ ಎಂದು ಪರಮಾತ್ಮ ತಂದೆಗೆ ಕಳಂಕವನ್ನು ಹೊರಿಸಿದ್ದಾರೆ. ಒಂದು ವೇಳೆ ಈಶ್ವರ ದುಃಖವನ್ನು ಕೊಟ್ಟಿದ್ದರೆ ನೀವೆಲ್ಲರೂ ಈಶ್ವರ ತಂದೆಯನ್ನು ಏಕೆ ಕೂಗಿ ಕರೆಯುತ್ತಿದ್ದೀರಿ?
ಪರಮಾತ್ಮ ತಂದೆ ನಮ್ಮ ಮೇಲೆ ದಯೆಯನ್ನು ತೋರಿಸಿ, ಪರಮಾತ್ಮ ತಂದೆ ನಮ್ಮನ್ನು ಕ್ಷಮಿಸಿ ಎಂದು ಹೇಳುತ್ತಾರೆ. ಏಕೆಂದರೆ ಎಲ್ಲರಿಗೂ ಗೊತ್ತಿದೆ, ಪರಮಾತ್ಮ ತಂದೆ ಧರ್ಮರಾಜನ ಮೂಲಕ ಬಹಳ ಕಠಿಣ ಶಿಕ್ಷೆಯನ್ನು ಕೊಡಿಸುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳೇ, ಭಕ್ತಿ ಮಾರ್ಗದ ಈ ಶಾಸ್ತ್ರದಲ್ಲಿ ಯಾವ ಸಾರವೂ ಇಲ್ಲ. ಈಗ ನಿಮಗೆ ಭಕ್ತಿ ಇಷ್ಟ ಆಗುವುದಿಲ್ಲ, ಹೇ ಭಗವಂತ ಎಂದು ನೀವೀಗ ಕೂಗಿ ಕರೆಯುವುದಿಲ್ಲ. ಆತ್ಮರಾದ ನೀವು ಮನಸ್ಸಿನ ಮೂಲಕ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ? ಆತ್ಮ ಆಂತರ್ಯದಲ್ಲೇ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಇದು ಅಜಪಾಜಪ ಆಗಿದೆ. ಸದಾ ಮನಸ್ಸಿನ ಮೂಲಕ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಅಜಪಾಜಪ, ಅಂದರೆ ಅಂತ್ಯ ಇಲ್ಲದಂತಹ ಜಪ ಆಗಿದೆ. ಆತ್ಮರಾದ ನೀವು ನಿರಾಕಾರ ತಂದೆಯಾದ ಪರಮಾತ್ಮ ತಂದೆಯ ಜೊತೆಗೆ ಮಾತನಾಡುತ್ತೀರಾ. ಆತ್ಮವೇ ಪರಮಾತ್ಮ ತಂದೆ ಹೇಳುವ ಜ್ಞಾನವನ್ನು ಕೇಳುತ್ತದೆ. ಒಂದು ವೇಳೆ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದರೆ ಎಲ್ಲರೂ ಪರಮಾತ್ಮ ಆದಂತೆ ತಾನೆ? ಪರಮಾತ್ಮ ತಂದೆ ಹೇಳುತ್ತಾರೆ, ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದು ನೀವು ಎಷ್ಟೊಂದು ಕಲ್ಲು ಬುದ್ಧಿಯವರಾಗಿದ್ದೀರಾ. ಗುರುಗಳು ನಮಗೆ ಶಾಪವನ್ನು ಕೊಡಬಹುದು ಎಂದು ಮನುಷ್ಯರು ಬಹಳಷ್ಟು ಭಯ ಪಡುತ್ತಾರೆ. ಗುರುಗಳು ಯಾವ ಕಾರಣಕ್ಕೂ ಶಾಪವನ್ನು ಕೊಡಬಾರದು ಎಂದು ಮನುಷ್ಯರು ಭಯ ಪಡುತ್ತಾರೆ. ಪರಮಾತ್ಮ ತಂದೆ ಸುಖದಾತ ಆಗಿದ್ದಾರೆ. ಶಾಪ ಅಥವಾ ಆ ಕೃಪೆಯನ್ನು ಪರಮಾತ್ಮ ತಂದೆ ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಂದು ಮಕ್ಕಳಿಗೆ ಶಾಪವನ್ನು ಕೊಡುವುದಿಲ್ಲ, ಅಥವಾ ಪರಮಾತ್ಮ ತಂದೆ ಮಕ್ಕಳ ಮೇಲೆ ಆ ಕೃಪೆಯನ್ನು ತೋರಿಸಲು ಸಾಧ್ಯ ಇಲ್ಲ. ಮಕ್ಕಳು ಶ್ರೀಮತದಂತೆ ನಡೆಯದೇ ಇದ್ದರೆ, ಮಕ್ಕಳು ಶಿಕ್ಷಣವನ್ನು ಕಲಿಯದೇ ಇದ್ದರೆ, ತಮ್ಮ ಮೇಲೆ ತಾವೇ ಆ ಕೃಪೆಯನ್ನು ತೋರಿಸಿಕೊಂಡಂತೆ ಪರಮಾತ್ಮ ತಂದೆ ಹೇಳುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಈಗ ಇದು ರಾತ್ರಿಯ ಸಮಯ ಆಗಿದೆ. ಈ ಭಕ್ತಿಯ ರಾತ್ರಿಯಲ್ಲಿ ಎಲ್ಲಾ ಮನುಷ್ಯರು ಪೆಟ್ಟನ್ನು ತಿನ್ನುತ್ತಿದ್ದಾರೆ. ಈಗ ಇದು ರಾತ್ರಿಯ ಸಮಯ ಆಗಿರುವ ಕಾರಣ ಎಲ್ಲಾ ಮನುಷ್ಯರು ಪೆಟ್ಟನ್ನು ತಿನ್ನುತ್ತಿದ್ದಾರೆ. ಹೇಳಲಾಗುತ್ತದೆ, ಸದ್ಗುರು ಸಿಗದೇ ಇದ್ದರೆ ಘೋರವಾದ ಅಂಧಕಾರದಲ್ಲೇ ಮನುಷ್ಯರು ಇರುತ್ತಾರೆ ಎಂದು. ಸದ್ಗುರು ಇಲ್ಲದೇ ಇರುವ ಕಾರಣ ನಮ್ಮ ಜೀವನದಲ್ಲಿ ಘೋರವಾದ ಅಂಧಕಾರ ಇದೆ ಎಂದು ಮನುಷ್ಯರು ಹೇಳುತ್ತಾರೆ. ಸದ್ಗುರು ಆದಂತಹ ಪರಮಾತ್ಮ ತಂದೆ ಬಂದು ಸಂಪೂರ್ಣ ನಾಟಕ ಚಕ್ರದ ರಹಸ್ಯವನ್ನು ತಿಳಿಸುತ್ತಾರೆ. ನೀವೇ ದೇವತೆ ಆಗಿದ್ದೀರಿ, ನಂತರ ನೀವೇ ಕ್ಷತ್ರಿಯರಾಗಿದ್ದೀರಾ, ಪುನಃ ನೀವೇ ವೈಶ್ಯರು ಶೂದ್ರರು ಆಗುತ್ತೀರಾ. ನೀವೇ 84 ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದೀರಾ. ಸತ್ಯುಗದಲ್ಲಿ ನೀವು 8 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ತ್ರೇತಾಯುಗದಲ್ಲಿ 12 ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ನಂತರ ಪುನಃ ದ್ವಾಪರ ಯುಗ ಮತ್ತು ಕಲಿಯುಗದಲ್ಲಿ 63 ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಈ ಚಕ್ರ ಸದಾ ತಿರುಗುತ್ತಿರುತ್ತದೆ. ಮನುಷ್ಯರು ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ತಿಳಿದುಕೊಂಡಿಲ್ಲ. ಇದೇ ಭಾರತ ವಿಶ್ವಕ್ಕೆ ಮಾಲೀಕ ಆಗಿತ್ತು. ಭಾರತ ಇಡೀ ವಿಶ್ವಕ್ಕೆ ಮಾಲೀಕ ಆಗಿದ್ದಾಗ ಬೇರೆ ಯಾವ ದೇಶವೂ ಇರಲಿಲ್ಲ. ಯಾವಾಗ ಈ ಜಗತ್ತು ಅಸತ್ಯ ಜಗತ್ತಾಗುತ್ತದೆಯೋ, ಯಾವಾಗ ಈ ದೇಶ ಅಸತ್ಯ ದೇಶ ಆಗುತ್ತದೆಯೋ, ಆಗ ಅನ್ಯ ದೇಶಗಳು ಹುಟ್ಟಿಕೊಳ್ಳುತ್ತದೆ. ಈಗ ನೋಡಿ, ಎಲ್ಲರೂ ಎಷ್ಟೊಂದು ಜಗಳ ಮಾಡುತ್ತಿದ್ದಾರೆ, ಎಷ್ಟೊಂದು ಹೊಡೆದಾಡುತ್ತಿದ್ದಾರೆ. ಈಗ ನೋಡಿ, ಜಗತ್ತಿನಲ್ಲಿ ಎಷ್ಟೊಂದು ಜಗಳ ಹೊಡೆದಾಟ ನಡೆಯುತ್ತಿದೆ. ಇದು ಅನಾಥರ ಜಗತ್ತಾಗಿದೆ. ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಈಗ ಗೊತ್ತೇ ಇಲ್ಲ. ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ, ಹೇ ಪರಮಾತ್ಮ ಎಂದು ಎಲ್ಲರೂ ಕೂಗುತ್ತಿದ್ದಾರೆ. ಪರಮಾತ್ಮ ತಂದೆ ಹೇಳುತ್ತಾರೆ, ನಾನು ಒಂದು ಬಾರಿ ಮಾತ್ರ ಈ ಸೃಷ್ಟಿಗೆ ಬರುತ್ತೇನೆ. ಪತಿತ ಜಗತ್ತನ್ನು ಪಾವನ ಮಾಡುವುದಕ್ಕೋಸ್ಕರ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಗಾಂಧೀಜಿಯ ಬಗ್ಗೆ ಜಗತ್ತಿನ ಜನ ತಿಳಿದುಕೊಂಡಿದ್ದರು, ಗಾಂಧೀಜಿ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ ಎಂದು. ಬಾಪು ಗಾಂಧೀಜಿ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ ಎಂದು ಜಗತ್ತಿನ ಜನ ತಿಳಿದುಕೊಂಡು ಗಾಂಧೀಜಿಗೆ ಜಗತ್ತಿನ ಜನ ರಾಮರಾಜ್ಯದ ಸ್ಥಾಪನೆಗೋಸ್ಕರ ಬಹಳಷ್ಟು ಹಣವನ್ನು ಕೊಡುತ್ತಿದ್ದರು. ಆದರೆ ಗಾಂಧೀಜಿ ಆ ಹಣವನ್ನು ಎಂದೂ ಕೂಡ ತಮ್ಮ ಸ್ವಂತ ಕೆಲಸಕ್ಕೋಸ್ಕರ ಬಳಸುತ್ತಿರಲಿಲ್ಲ. ಆದರೂ ಕೂಡ ಜಗತ್ತು ರಾಮರಾಜ್ಯ ಆಗಲಿಲ್ಲ. ಪರಮಾತ್ಮ ಶಿವತಂದೆ ಸ್ವಯಂ ದಾತ ಆಗಿದ್ದಾರೆ. ಇಲ್ಲಿರುವ ಶಿವತಂದೆ ಸ್ವಯಂ ದಾತ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ಅವಶ್ಯವಾಗಿ ವಿನಾಶ ಆಗುತ್ತದೆ. ವಿನಾಶ ಆಗುವುದಕ್ಕಿಂತ ಮೊದಲೇ ನೀವು ನಿಮ್ಮ ಹಣವನ್ನು ಸಫಲ ಮಾಡಿಕೊಳ್ಳಿ. ನೀವು ಹಣವನ್ನು ಹಾಗೆ ಇಟ್ಟುಕೊಂಡರೆ ವಿನಾಶದ ಸಮಯದಲ್ಲಿ ನಿಮ್ಮ ಹಣ ಕೂಡ ವಿನಾಶ ಆಗುತ್ತದೆ. ಹಣವನ್ನು ವಿನಾಶ ಮಾಡಿಕೊಳ್ಳುವುದಕ್ಕಿಂತ ನೀವು ಈಶ್ವರನ ಕಾರ್ಯದಲ್ಲಿ ಹಣವನ್ನು ಸಫಲ ಮಾಡಿ ಎಂದು ತಂದೆ ಹೇಳುತ್ತಾರೆ. ನೀವು ನಿಮ್ಮ ಹಣದಿಂದ ಸೆಂಟರ್ ಮುಂತಾದದ್ದನ್ನು ತೆರೆಯಿರಿ, ಬೋರ್ಡ್ ಅನ್ನು ಬರೆಯಿರಿ. ಒಬ್ಬ ಪರಮಾತ್ಮ ತಂದೆ ಬಂದು ಸ್ವರ್ಗದ ಆಸ್ತಿಯನ್ನು 1 ಸೆಕೆಂಡ್ ನಲ್ಲಿ ನೀಡುತ್ತಿದ್ದಾರೆ.
ಒಬ್ಬ ತಂದೆಯ ಬಳಿ ಬಂದು ಒಂದು ಸೆಕೆಂಡ್ನಲ್ಲಿ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳಿ ಎಂದು ನೀವು ಬೋರ್ಡನ್ನು ಹಾಕಬೇಕು. ಪರಮಾತ್ಮ ತಂದೆ ಹೇಳುತ್ತಾರೆ, ನೀವು ನನ್ನನ್ನು ನೆನಪು ಮಾಡಿದರೆ ನೀವು ಪಾವನ ಆಗುತ್ತೀರಾ. ನಿಮ್ಮ ಬುದ್ಧಿಯಲ್ಲಿ ಈ ನಾಟಕ ಚಕ್ರ ತಿರುಗುತ್ತಿರಬೇಕು. ಬ್ರಾಹ್ಮಣ ಆತ್ಮರಾದ ನೀವೇ ಈ ಯಜ್ಞವನ್ನು ರಕ್ಷಣೆ ಮಾಡುತ್ತೀರಾ. ಬ್ರಾಹ್ಮಣರಾದ ನೀವೇ ಯಜ್ಞ ರಕ್ಷಕರಾಗಿದ್ದೀರಾ. ಇದು ರುದ್ರಜ್ಞಾನ ಯಜ್ಞ ಆಗಿದೆ, ಇದು ಕೃಷ್ಣ ಯಜ್ಞ ಅಲ್ಲ. ಸತ್ಯಯುಗದಲ್ಲಿ ಯಜ್ಞ ಇರುವುದಿಲ್ಲ, ಇದು ಜ್ಞಾನ ಯಜ್ಞ ಆಗಿದೆ. ಇನ್ನು ಉಳಿದಿದ್ದೆಲ್ಲ ಭಕ್ತಿ ಮಾರ್ಗದ ಯಜ್ಞ ಆಗಿದೆ. ಭಕ್ತಿ ಮಾರ್ಗದ ಯಜ್ಞದಲ್ಲಿ ಅನೇಕ ಪ್ರಕಾರದ ಶಾಸ್ತ್ರದ ಪುಸ್ತಕವನ್ನು ಇಡುತ್ತಾರೆ. ಅನೇಕ ಶಾಸ್ತ್ರದ ಪುಸ್ತಕವನ್ನು ಇಟ್ಟು ಯಜ್ಞವನ್ನು ಚೌಚ ಉಪ್ಪಿನಕಾಯನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಜ್ಞಾನ ಯಜ್ಞ ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ಹೇಳುತ್ತಾರೆ, ರುದ್ರಜ್ಞಾನ ಯಜ್ಞವನ್ನು ರುದ್ರ ಆದಂತಹ ನಾನು ರಚನೆ ಮಾಡಿದ್ದೇನೆ. ನನ್ನ ಮೂಲಕ ಈ ರುದ್ರಜ್ಞಾನ ಯಜ್ಞ ರಚಿಸಲ್ಪಟ್ಟಿದೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಯಾರು ನನ್ನ ಮತದಂತೆ ನಡೆಯುತ್ತಾರೋ ಅವರಿಗೆ ಬಹಳ ದೊಡ್ಡ ಬಹುಮಾನ ಪ್ರಾಪ್ತಿಯಾಗುತ್ತದೆ. ವಿಶ್ವದ ರಾಜ್ಯ ಭಾಗ್ಯ ಅನ್ನುವ ಬಹಳ ದೊಡ್ಡ ಬಹುಮಾನವನ್ನು ಪಡೆದುಕೊಳ್ಳಬೇಕು ಅಂದರೆ ಪರಮಾತ್ಮ ತಂದೆಯ ಮತದಂತೆ ನಡೆಯಬೇಕು. ಯಾರು ಪರಮಾತ್ಮ ತಂದೆಯ ಮತದಂತೆ ನಡೆಯುತ್ತಾರೋ ಅವರಿಗೆ ವಿಶ್ವದ ರಾಜ್ಯ ಭಾಗ್ಯ ಅನ್ನುವ ದೊಡ್ಡ ಬಹುಮಾನ ಪ್ರಾಪ್ತಿಯಾಗುತ್ತದೆ. ಈಗ ಮಕ್ಕಳಿಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಉಡುಗೊರೆಯನ್ನು ನಾನು ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಮನುಷ್ಯಾತ್ಮರು 84 ಲಕ್ಷ ಯೋನಿ ಎಂದು ತೋರಿಸಿದ್ದಾರೆ ಮತ್ತು ಪರಮಾತ್ಮ ತಂದೆ ಕಣಕಣದಲ್ಲಿ ಇದ್ದಾರೆ ಎಂದು ಪರಮಾತ್ಮ ತಂದೆಯನ್ನು ಕಣಕಣದಲ್ಲಿ ತೋರಿಸುತ್ತಾರೆ. ಮನುಷ್ಯರನ್ನು 84 ಲಕ್ಷ ಯೋನಿಯಲ್ಲಿ ತೋರಿಸಿದರೆ ಪರಮಾತ್ಮ ತಂದೆಯನ್ನು ಕಣಕಣದಲ್ಲೂ ತೋರಿಸಿದ್ದಾರೆ. ಆದರೂ ಕೂಡ ನಾನು ಬಂದು ಪರೋಪಕಾರಿಯಾಗಿ ಸೇವೆಯನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆ ಕಣಕಣದಲ್ಲಿ ಇದ್ದಾರೆ ಎಂದು ಜಗತ್ತಿನ ಜನ ಪರಮಾತ್ಮ ತಂದೆಗೆ ಅಪಕಾರವನ್ನು ಮಾಡಿದರೂ ಕೂಡ ನಾನು ಪರೋಪಕಾರಿ ಸೇವಾದಾರಿಯಾಗಿದ್ದೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ನೀವು ರಾವಣನ ಮತದಂತೆ ನಡೆದು ನನಗೆ ನಿಂದನೆಯನ್ನು ಮಾಡುತ್ತಾ ಬಂದಿದ್ದೀರಾ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಇದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈಗ ಮಕ್ಕಳಾದ ನೀವು ಹೆಜ್ಜೆ ಹೆಜ್ಜೆಗೂ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆ ಒಳ್ಳೆಯ ಮತವನ್ನು ನೀಡುತ್ತಾರೆ, ಮಾಯಾ ರಾವಣ ಕೆಟ್ಟ ಮತವನ್ನು ನೀಡುತ್ತಾನೆ. ಆದ್ದರಿಂದ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ನೀವು ಯಾವುದಾದರೂ ವಿಕರ್ಮವನ್ನು ಮಾಡಿದರೆ 100 ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಯೋಗ ಬಲದಿಂದ ಸತ್ಯಯುಗದಲ್ಲಿ ಪುನಃ ನಿಮಗೆ ಪವಿತ್ರ ಶರೀರ ಪ್ರಾಪ್ತಿಯಾಗುತ್ತದೆ. ಸನ್ಯಾಸಿಗಳು ಹೇಳುತ್ತಾರೆ ಆತ್ಮ ನಿರ್ಲೇಪ ಆಗಿದೆ ಎಂದು. ಇನ್ನು ಶರೀರ ಪತಿತ ಆಗಿದೆ, ಆದ್ದರಿಂದ ಗಂಗಾ ಸ್ನಾನವನ್ನು ಮಾಡುತ್ತಾರೆ. ಗಂಗಾ ನದಿಯಲ್ಲಿ ಮುಳುಗಿದ ತಕ್ಷಣ ಶರೀರ ಪಾವನ ಆಗುತ್ತದೆ ಎಂದು ತಿಳಿದುಕೊಂಡು ಗಂಗಾ ಸ್ನಾನವನ್ನು ಮಾಡುತ್ತಾರೆ. ಆತ್ಮ ನಿರ್ಲೇಪ ಆಗಿದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆದರೆ ಆತ್ಮ ನಿರ್ಲೇಪ ಅಲ್ಲ, ಪಾಪ ಪುಣ್ಯ ಎರಡು ಆತ್ಮಕ್ಕೆ ಅಂಟಿಕೊಂಡಿದೆ. ಅರೆ, ಈಗ ಆತ್ಮ ಸತ್ಯ ಚಿನ್ನ ಆಗಿಲ್ಲ ಅಂದ ಮೇಲೆ ಆತ್ಮದ ಆಭರಣ ಆದಂತಹ ಈ ಶರೀರ ಹೇಗೆ ಸತ್ಯ ಚಿನ್ನದ್ದಾಗಲು ಸಾಧ್ಯ? ಈ ಸಮಯದಲ್ಲಿ ಪಂಚತತ್ವ ಕೂಡ ತಮೋ ಪ್ರಧಾನ ಆಗಿದೆ. ನಿಮ್ಮ ಈ ಆತ್ಮಿಕ ಗೌರ್ಮೆಂಟ್ ಬಹಳ ದೊಡ್ಡ ಗೌರ್ಮೆಂಟ್ ಆಗಿದೆ. ಆದರೆ ನೋಡಿ, ನಿಮಗೆ ಸೇವೆಯನ್ನು ಮಾಡಲು ಈ ಜಗತ್ತಿನಲ್ಲಿ 1 ಹೆಜ್ಜೆ ಭೂಮಿ ಕೂಡ ಸಿಗುವುದಿಲ್ಲ. ಆದರೂ ಪರಮಾತ್ಮ ತಂದೆ ಮಕ್ಕಳನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ವಿಶ್ವದ ರಾಜ್ಯ ಭಾಗ್ಯವನ್ನು ನಾನು ನಿಮಗೆ ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆ ಎಂತಹ ವಿಶ್ವದ ರಾಜ್ಯ ಭಾಗ್ಯವನ್ನು ನೀಡುತ್ತಾರೆ ಅಂದರೆ ಆ ಜಗತ್ತಿನಲ್ಲಿ ಯಾರು ನಿಮಗೆ ಕಿರಿಕಿರಿ ಮಾಡಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ಯಾರು ನಮಗೆ ತೊಂದರೆಯನ್ನು ಕೊಡಲು ಸಾಧ್ಯ ಇಲ್ಲ. ಆಕಾಶ ಸಮುದ್ರ ಎಲ್ಲದಕ್ಕೂ ನೀವೇ ಮಾಲೀಕರಾಗಿರುತ್ತೀರಾ. ಸಂಪೂರ್ಣ ಜಗತ್ತಿಗೆ ನೀವೇ ಸತ್ಯಯುಗದಲ್ಲಿ ಮಾಲೀಕರಾಗಿರುತ್ತೀರಾ. ಸತ್ಯಯುಗದಲ್ಲಿ ಲಿಮಿಟ್ ಅನ್ನುವುದೇ ಇರುವುದಿಲ್ಲ. ಸತ್ಯಯುಗದಲ್ಲಿ ಹದ್ದನ್ನುವುದೇ ಇಲ್ಲ. ಈಗ ನೀವು ಸಂಪೂರ್ಣ ಕಂಗಾಲಾಗಿದ್ದೀರಾ. ಪುನಃ ನೀವೀಗ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೀರಾ. ನೀವೀಗ ವಿಶ್ವಕ್ಕೆ ಮಾಲೀಕರಾಗಬೇಕು ಅಂದರೆ ಪರಮಾತ್ಮ ತಂದೆಯ ಶ್ರೀಮತದಂತೆ ನೀವೀಗ ನಡೆಯಬೇಕು. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯದೇ ಇದ್ದರೆ ಈ ಜ್ಞಾನ ಮಾರ್ಗದಿಂದ ಸಾಯುತ್ತೀರಾ. ಮಾಯೆಯ ಭೂತ ರಾಮನಾಮವೇ ಸತ್ಯ ಎಂದು ಹೇಳಿಸಿ ಮನೆಗೆ ಕಳಿಸುತ್ತದೆ. ಬಹಳ ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯದೇ ಇದ್ದರೆ ಅಂತ್ಯದಲ್ಲಿ ನಿರಾಕಾರ ರಾಮನ ನಾಮವೇ ಸತ್ಯ ಎಂದು ಸ್ವೀಕಾರ ಮಾಡಿ ವಾಪಸ್ ಮನೆಗೆ ಹೋಗಬೇಕಾಗುತ್ತದೆ. ಮತ್ತು ಅಂತ್ಯದಲ್ಲಿ ಬಹಳ ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಿ ವಾಪಸ್ ಮನೆಗೆ ಹೋಗಬೇಕಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಈ ಯಜ್ಞದ ಸೇವೆಯನ್ನು ಬಹಳ ಪ್ರೀತಿಯಿಂದ ಮಾಡಬೇಕು ಪ್ರೀತಿಯಿಂದ ಯಜ್ಞ ಸೇವೆಯನ್ನು ಮಾಡಿ ಹೆಜ್ಜೆ ಹೆಜ್ಜೆಗೂ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಪರಮಾತ್ಮ ತಂದೆಯ ಮೂಲಕ ಮನ ಇಚ್ಛಿತ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಂದರೆ ಪರಮಾತ್ಮ ತಂದೆಯ ಮೂಲಕ ವಿಶ್ವದ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಸೆಕೆಂಡ್ ಪಾಯಿಂಟ್ ವಿನಾಶ ಅಂತೂ ಆಗೇ ಆಗುತ್ತದೆ ವಿನಾಶ ಅಂತೂ ಆಗಲೇಬೇಕು ಆದ್ದರಿಂದ ನಮ್ಮ ಸರ್ವಸ್ವವನ್ನು ನಾವೀಗ ಸಫಲ ಮಾಡಿಕೊಳ್ಳಬೇಕು ನಮ್ಮ ಬಳಿ ಹಣ ಇದ್ದರೆ ನಾವು ಸೆಂಟರ್ ಅನ್ನು ತೆರೆದು ಅನೇಕ ಆತ್ಮರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕು ಇಂದಿನ ವರದಾನ ಆಗಿದೆ ಮನಸ್ಸಿನ ಮೂಲಕ ತೀವ್ರ ಗತಿಯಿಂದ ಸೇವೆಯನ್ನು ಮಾಡುವಂತಹ ಪರಮಾತ್ಮ ತಂದೆಯ ಸಮಾನ ದಯಾಹೃದಯಗಳಾಗಿ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆಯ ಮೂಲಕ ಎಷ್ಟೆಲ್ಲ ವರದಾನದ ಖಜಾನೆ ಪ್ರಾಪ್ತಿಯಾಗಿದೆಯೋ ಆ ಖಜಾನೆಯನ್ನು ಎಷ್ಟು ವೃದ್ಧಿ ಮಾಡಿಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ಆ ಖಜಾನೆಯನ್ನು ಅನ್ಯರಿಗೆ ನೀಡುತ್ತಾ ಹೋಗಿ ಹೇಗೆ ಪರಮಾತ್ಮ ತಂದೆ ದಯಾಹೃದಯಿ ಆಗಿದ್ದಾರೆ ಅದೇ ರೀತಿ ನೀವು ಕೂಡ ಪರಮಾತ್ಮ ತಂದೆಯ ಸಮಾನ ದಯಾಹೃದಯಿಗಳಾಗಿ ಕೇವಲ ವಾಣಿಯ ಮೂಲಕ ಜ್ಞಾನವನ್ನು ಹೇಳಿದಾಗ ಮಾತ್ರ ಅದು ಸೇವೆ ಅಲ್ಲ ಆದರೆ ನಿಮ್ಮ ಮನಸ್ಸಿನ ವೃತ್ತಿಯ ಮೂಲಕ ವಾಯುಮಂಡಲದ ಮೂಲಕ ಪರಮಾತ್ಮ ತಂದೆಯ ಮೂಲಕ ಎಷ್ಟೆಲ್ಲಾ ಶಕ್ತಿ ಪ್ರಾಪ್ತಿಯಾಗಿದೆಯೋ ಆ ಶಕ್ತಿಯನ್ನು ಎಲ್ಲಾ ಆತ್ಮರಿಗೂ ನೀಡಿ ಈಗ ಸ್ವಲ್ಪ ಸಮಯದಲ್ಲಿ ಇಡೀ ವಿಶ್ವದ ಸೇವೆಯನ್ನು ಸಂಪನ್ನ ಮಾಡಬೇಕು ಆದ್ದರಿಂದ ತೀವ್ರ ಗತಿಯಿಂದ ಮನಸ್ಸಿನ ವೃತ್ತಿಯ ಮೂಲಕ ವಿಶ್ವ ಸೇವೆಯನ್ನು ಮಾಡಿ ಎಷ್ಟು ಸ್ವಯಂ ನೀವು ಸೇವೆಯಲ್ಲಿ ಬ್ಯುಸಿಯಾಗಿರುತ್ತೀರೋ ಅಷ್ಟು ಸಹಜವಾಗಿ ನೀವು ಮಾಯಾಜೀತರಾಗುತ್ತೀರ ಎಷ್ಟು ಹೆಚ್ಚು ಸಮಯ ನೀವು ಸೇವೆಯಲ್ಲಿ ಬ್ಯುಸಿಯಾಗಿರುತ್ತೀರೋ ಅಷ್ಟು ನೀವು ಸಹಜವಾಗಿ ಮಾಯಾಜೀತರಾಗುತ್ತೀರ ಇಂದಿನ ಶ್ಲೋಗನ್ ಆಗಿದೆ ನಿಮ್ಮ ಸಂತುಷ್ಟ ಜೀವನದ ಮೂಲಕ ನಿಮ್ಮ ಭಾಗ್ಯಶಾಲಿ ಜೀವನದ ಮೂಲಕ ಪ್ರತಿ ಹೆಜ್ಜೆಯಲ್ಲೂ ಸೇವೆಯನ್ನು ಮಾಡುವಂತಹ ಸತ್ಯ ಸೇವಾದಾರಿಗಳಾಗಿ ಯಾರಿಗೆ ಸತ್ಯ ಸೇವಾದಾರಿಗಳು ಎಂದು ಕರೆಯುತ್ತಾರೆ ಅಂದರೆ ಯಾರು ತಮ್ಮ ಸಂತುಷ್ಟ ಮತ್ತು ಖುಷಿಯ ಜೀವನದ ಮೂಲಕ ಪ್ರತಿ ಹೆಜ್ಜೆಯಲ್ಲೂ ಸೇವೆಯನ್ನು ಮಾಡುತ್ತಾರೋ ಅವರೇ ಸತ್ಯ ಸೇವಾದಾರಿಯಾಗಿದ್ದಾರೆ ನಾವು ಸೇವೆಯನ್ನು ಮಾಡುವಾಗ ಸಂತುಷ್ಟ ಆತ್ಮರಾಗಿ ಸೇವೆಯನ್ನು ಮಾಡಬೇಕು ಖುಷಿಯಲ್ಲಿ ಇದ್ದು ನಾವು ಸೇವೆಯನ್ನು ಮಾಡಬೇಕು ಆಗ ಪ್ರತಿ ಹೆಜ್ಜೆಯಲ್ಲೂ ನಾವು ಸೇವೆಯನ್ನು ಮಾಡುವಂತಹ ಸತ್ಯ ಸೇವಾದಾರಿಗಳಾಗಿರುತ್ತೇವೆ ಒಳ್ಳೆಯದು ಓಂ ಶಾಂತಿ